ಚಾತುರ್ಮಾಸದ್ದು ಒಂದು ಪಲ್ಯ. ಬೇಳೆ ಬೇಳೆ ಹಾಕಿ ಇಡ್ಲಿ ಏನು ಮಾಡಿದ್ದೀನಿ, ತೊಗರಿ ಬೇಳೆನ ನೆನಹಾಕಿ ಅರ್ಧ ಇಟ್ಕೊಂಡಿದ್ದೇನೆ, ನೀರು ಹಾಕ್ಲಂಗೆ ಅರ್ಧ ಇಟ್ಕೊಂಡಿದ್ದೇನೆ. ಇದಕ್ಕೆ ಉಪ್ಪು, ಮೆಣಸು, ಜೀರಿಗೆ ಪುಡಿ ಇಷ್ಟೇ. ಇಲ್ಲಿ ಬಂದು ಒಳ್ಳೆಣ್ಣೆ ಹಾಕಿದ್ದೇನೆ. ಇದಕ್ಕೆ ಏನು ಜೀರಿಗೆ ಗಿರಿಗೆ ಏನು ಹಾಕಲ್ಲ ಒಗ್ಗರಣೆಗೆ. ಇದನ್ನು ಹಂಗೆ ಹಾಕಿ ನನಗೆ ಒಬ್ಬಳಿಗೆ ಅಲ್ವಾ ಹಾಕಿ ಅದನ್ನ ಒಂದು ಪಲ್ಯ ಥರ ಸ್ವಲ್ಪ ಹೊತ್ತು ಬಾಡಿಸ್ತಾ ಇದ್ದರೆ ಚೆನ್ನಾಗಿ ಪಲ್ಯ ಹಾಕ್ಬಿಡುತ್ತೆ. ಇಲ್ಲಿ ನೋಡಿದ್ರಿ ಅಂದರೆ ಚೆನ್ನಾಗಿ ಉದುರು ಉದುರ ಆಯಿಡ್ತು, ಪಲ್ಯ ಆಯಿಡ್ತು. ಸ್ವಲ್ಪ ಒಂಚೂರು ಎಣ್ಣೆ ಹಾಕ್ಬೇಕು, ಅದೇ ಚೆನ್ನಾಗತ್ತೆ. ಇವಾಗ ನಮ್ಮದು ಚತುರ್ಮಾಸ ಪಲ್ಯ ರೆಡಿಯಾಗಿದೆ. ಚತುರ್ಮಾಸ ಪಲ್ಯ ರೆಡಿಯಾಗಿದೆ. ನೀವು ಮಾಡಿ ನೋಡಿಬಿಟ್ಟು ನಿಮ್ಮ ಕಮೆಂಟ್ಸ್ ನಂಗೆ ಬರೀರಿ. ಥ್ಯಾಂಕ್ ಯು ಫ್ರಮ್ ಕೆ ಸುಭಮೋಹನ್. ಹ್ಯಾವ್ ಎ ನೈಸ್ ಡೇ. ಬಾಯ್.